ಮಾಡೋದೇ ಆ ಚಿತ್ರದ ಡಿಒಪಿ ನಮ್ಮ ಕ್ಯಾಮ್ರಾಮನ್. ಸೊ ನಮ್ಮ ಕನ್ನಡ ಸಿನಿಮಾದಲ್ಲಿ ದೃಶ್ಯಗಳನ್ನ ಹಾಲಿವುಡ್ ರೇಂಜ್ ಅಲ್ಲಿ ತೋರಿಸುವಂತ ಡಿಒಪಿ, ಹೆಸರಾಂತ ಡಿಒಪಿ ಕ್ಯಾಮ್ರಾಮನ್ ವಿಲಿಯಮ್ಸ್ ಸರ್ ಬಂದಿದ್ದಾರೆ. ದಯವಿಟ್ಟು ನಿಮ್ಮೆಲ್ಲರ ದೊಡ್ಡ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ವಿಲಿಯಮ್ಸ್ ಅವರನ್ನ ಪ್ಲೀಸ್. ವೆಲ್ಕಮ್ ಸರ್, ವೆಲ್ಕಮ್. ಸೊ ಇದು ನಮ್ಮ ಗತ ವೈಭವ ಚಿತ್ರತಂಡ. ಇವತ್ತಷ್ಟೇ ಸುದೀಪ್ ಸರ್ ಅವರು ಬಂದು ಅವರ ಒಂದು ಕಾರ್ಯಕ್ರಮವನ್ನ ನಡೆಸ್ಕೊಟ್ಟಿದ್ದಾರೆ, ಟ್ರೈಲರ್ ಲಾಂಚ್ ಅನ್ನ. ಸೊ ಅದ್ಧೂರಿಯಾಗಿ ನಡೆದಿದೆ ಟ್ರೈಲರ್ ಲಾಂಚು. ನವೆಂಬರ್ 14ನೇ ತಾರೀಕು ಗತ ವೈಭವ ಚಿತ್ರ ಬಿಡುಗಡೆ ಆಗಲಿದೆ. ಸುನಿ ಸರ್, ಫಸ್ಟ್ ನೀವೇ ಮಾತಾಡಬೇಕು. ನೀವು ಬೇರೆ ಇಮ್ಮಡಿ ಪುಲಿಕೇಶಿ ಟಿ ಶರ್ಟ್ ಹಾಕೊಂಡ್ ಬಂದಿದ್ರ. ಒಂದು ವಿಷಯ ಹೇಳಬೇಕು, ಇವತ್ತಿನ ನಮ್ಮ ಪೀಣ್ಯ ನಾಡ ಹಬ್ಬ ಏನು ನಾವು ಕನ್ನಡ ರಾಜ್ಯೋತ್ಸವವನ್ನ ಸಂಭ್ರಮಿಸ್ತಾ ಇದೀವಲ್ಲ, ವೇದಿಕೆ ಮೇಲೆ ನಿಜವಾದ ಕನ್ನಡ ಅಭಿಮಾನಿ ನಿಂತಿರೋದಲ್ಲಿ ಸುನಿ ಸರ್ ಕನ್ನಡವನ್ನ ಬಹಳ ಪ್ರೀತಿಸ್ತಾರೆ. ಸರ್ ಹೇಳಿ ಸರ್. ಎಲ್ಲ ಪೀಣ್ಯದ ಸುಪ್ರಸಿದ್ಧ ಮನಸ್ಸುಗಳಿಗೆ ನನ್ನ ನಮಸ್ಕಾರಗಳು. ತುಂಬಾ ಖುಷಿ ಆಗುತ್ತೆ ನಿಮ್ ಮುಂದೆ ಬರಕ್ಕೆ. ಈ ರೋಡು ನನಗೆ ಹೊಸ್ತಲ್ಲ, ನಾನು SRS ಕಾಲೇಜ್ ಪೀಣ್ಯ ಕಾಲೇಜಲ್ಲೇ ಓದಿದ್ದು. ನಾನು ಡೈಲಿ ನಡ್ಕೊಂಡು ಹೋಗ್ತಿದ್ದೆ. ಸೊ ಇವತ್ತು ಬಂದಾಗ ಕನ್ಫ್ಯೂಸ್ ಆಯ್ತಿದೆ ಯಾವ ರೋಡ್ ಹೋಗ್ತಿದೆ, ಯಾಕಂದ್ರೆ ಈ ದೇವಸ್ಥಾನದ ಪಕ್ಕನೇ ಹೋಗ್ತಿದೆ. ಆದ್ರೂ ಇವಾಗ ಸ್ಟೇಜ್ ನೋಡಿ ತುಂಬಾ ಖುಷಿ ಆಯ್ತು. ಅದೇ ಅದೇ ಹೇಳೋದು ನಾವು, ಕನ್ನಡವನ್ನು ಬೆಳೆಸಿ ಅಂತೀವಿ. ಮೊದಲು ಕನ್ನಡವನ್ನು ಬಳಸಿ, ನಾವೆಲ್ಲ ಬಳಸಿದ್ರೆ ಕನ್ನಡ ತಾನಾಗೆ ಬೆಳೆಯುತ್ತೆ. ಅದ್ರ ಜೊತೆಗೆ ಸಿನಿಮಾಗಳು ನೋಡಿ, ಇಲ್ಲೇ ಪೀಣ್ಯ ರಮೇಶ್ ಸರ್ ಅವರೆಲ್ಲರೂ ನಂಗೆ ತುಂಬಾ ಹಳೆ ಪರಿಚಯ. ಇಲ್ಲೆಲ್ಲ ಓಡಾಡ್ದಂತ ನಾನು ಜಾಸ್ತಿ ಏನು ಮಾತಾಡೋಕ್ಕಾಗಲ್ಲ. ಎಲ್ಲಾ ಸಿನಿಮಾಗಳನ್ನು ನೋಡಿ. ನವೆಂಬರ್ 14 ಮಕ್ಕಳ ದಿನಾಚರಣೆಗೆ ನಮ್ದು ಗತವೈಭವ ಸಿನಿಮಾ ಬರ್ತಾ ಇದೆ. ಇವತ್ತು ಶಂಕರಣ್ಣ ಅವರು ಹುಟ್ಟುಹಬ್ಬ, ಶಂಕರನಾಗ್ ಸರ್. ಅದೇ ರೀತಿ ಗತವೈಭವನು ಒಂದು ವೈಭವ ಸಾರುತ್ತೆ. ನೀವು ಟ್ರೈಲರ್ ನೋಡಿದ್ಮೇಲೆ ನಾನು ಪ್ರಾಂಪ್ಟ್ ಆಗಿ ಹೇಳ್ತೀನಿ, ಟ್ರೈಲರ್ ನೋಡಿ ನಿಮ್ಗೆ ಇಷ್ಟ ಆದ್ರೆ ದಯವಿಟ್ಟು ಬಂದು ಸಿನಿಮಾ ನೋಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು. ಧನ್ಯವಾದಗಳು ಸುನಿ ಸರ್. ಸುನಿ ಸರೇ ಹೇಳ್ದಂಗೆ ಈಗ ನಾವು ಒಂದ್ಸಲಿ ಗತ ವೈಭವ ಟ್ರೈಲರ್ ನ ನಮ್ ಪೀಣ್ಯದಲ್ಲೂ ನೋಡೋಣ. ನೋಡಿ ಸರ್, ಈ ತರ ಒಂದು ಪ್ರೋಗ್ರಾಮು ಸ್ಟೇಜ್ ನೀವೆಲ್ಲೂ ನೋಡಿರಕ್ ಸಾಧ್ಯನೇ ಇಲ್ಲ. ಎಲ್ಲರೂ ನೇರವಾಗಿ ನೋಡಿ ಮಾತಾಡ್ತೀವಿ. ನಾವು ಒಂದ್ಸಲಿ ಈ ಕಡೆ, ಒಂದ್ಸಲಿ ಈ ಕಡೆ, ನಮ್ಮ ಎಡ ಬಲ ಹಿಂದೆ ಮುಂದೆ ಫುಲ್ಲು ಕನ್ನಡಿಗರ ಇದ್ದಾರೆ. ಇದು ಪೀಣ್ಯ ಪವರ್ ಕಣ್ಣು. ಸರಿ, ನೋಡೋಣ ಈಗ ಗತ ವೈಭವ ಟ್ರೈಲರು. ಬರ್ಲಿ ಟ್ರೈಲರ್ ಪ್ಲೀಸ್. ಇದು 15th ಸೆಂಚುರಿ. ಫೆವಿಕಾಲ್ ಇನ್ನು ಕಂಡಿಡ್ದಿಲ್ಲ. ಕೆರೆ ನೀರಿನ ಕೆರೆ ಚೆಲ್ಲದಂಗೆ ಸಮುದ್ರ ನೀರಿನ ಸಮುದ್ರಕ್ಕೆ ಚೆಲ್ಲ.